ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾವು ಇವತ್ತು ಮಹಾರಾಷ್ಟ್ರೀಯನ್ ಅಥೆಂಟಿಕ್ ರೆಸಿಪಿ ಮಾಡ್ತಾ ಇದ್ದೀವಿ. ಅದೊಂದೇ ಸಬ್ಬಕ್ಕಿ ಖಿಚಡಿ, ಅಂದರೆ ಸಾಬುದಾನ ಖಿಚಡಿ ಅಂತ ಹೇಳ್ತೀವಿ. ನೋಡಿ, 1 ಕಪ್ ಸಾಬುದಾನ ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡ್ಕೊಳ್ಬೇಕು. ಫಸ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು, ಡಸ್ಟ್ ಎಲ್ಲ ಇರುತ್ತೆ. ಸೊ ಎಲ್ಲ ಫುಲ್ ಕಂಪ್ಲೀಟಾಗಿ ನೀರೆಲ್ಲ ಸೋಸ್ಕೊಂಡು ಬಿಡಬೇಕು. ನೋಡಿ, ವಾಶ್ ಮಾಡಿರೋ ನೀರನ್ನ ಇವಾಗ ಅದೇ ಸಾಬುದಾನಾಗೆ ನಾವು ಯಾವ ಕಪ್ಪಲ್ಲಿ ನೆನೆಸಿದ್ದೀವೋ ಅದೇ ಕಪ್ಪಿಂದ ಅರ್ಧ ಕಪ್ ನೀರು ಹಾಕಿದರೆ ಸಾಕು. ತುಂಬ ಡಿಪ್ ಆಗೋ ಥರ ನೆನೆಸಬಾರ್ದು. ಜಸ್ಟ್ ಸ್ವಲ್ಪ ಅರ್ಧ ಕಪ್ ನೀರು ಹಾಕಿದರೆ ಸಾಕು. ಅದರಲ್ಲೇ ತುಂಬ ಚೆನ್ನಾಗಿ ನೆನೆಯುತ್ತೆ ಸಾಬುದಾನ. ಒಂದು 4 to 5 hours ನೆನೆಸಬೇಕು. ನೋಡಿ, ಇವಾಗ ಬನ್ನಿ ಚೆಕ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಸಾಬುದಾನ ಎಲ್ಲ ಚೆನ್ನಾಗಿ ನೆಂದ್ಬಿಟ್ಟು ಎಷ್ಟು ಫ್ಲಫಿ ಆಗಿದೆ. ನೋಡಿ, ಈ ಥರ ಉದುದ್ರಾಗಿ ಆಗಿರಬೇಕು. ಇವಾಗ ಬನ್ನಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಗ್ರೀನ್ ಚಿಲ್ಲೀಸ್, ಕರಿಬೇವು, ಕೊತ್ತಂಬರಿ, ಹಾಗೆ 1 ಸ್ಪೂನ್ ಜೀರಿಗೆ ಬೇಕಾಗುತ್ತೆ. ಹಾಗೆ ಒಂದು ಆಲೂಗಡ್ಡೆನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿ ಆಲೂಗಡ್ಡೆನೇ. ಹಾಗೆ 1 ಕಪ್ ಶೇಂಗಾ ಬೇಕಾಗುತ್ತೆ. ಬನ್ನಿ ಇವಾಗ ಫಸ್ಟು ಶೇಂಗಾ ಬೀಜನ ಫ್ರೈ ಮಾಡ್ಕೊಳ್ಬೇಕು. ಶೇಂಗಾ ಬೀಜನ ಫ್ರೈ ಮಾಡ್ಕೊಂಡ್ಬಿಟ್ಟು ಸಿಪ್ಪೆ ಸುಲಿದು ಅದನ್ನು ನಾವು ಪೌಡರ್ ಮಾಡ್ಕೊಳ್ಬೇಕು. ಇದು ಹೆಲ್ತ್ಗೂ ಅಷ್ಟೇ ಇಂಪಾರ್ಟೆಂಟು, ತುಂಬಾ ಒಳ್ಳೆಯದು ಹೆಲ್ತ್ಗೆ. ಇದು ತಿನ್ನೋದ್ರಿಂದ ಮಕ್ಕಳದ್ದು ಬೋನ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಇದರಲ್ಲೂ ಐರನ್ ಕಂಟೆಂಟ್ ಇರುತ್ತೆ ತುಂಬಾ. ಅಟ್ಲೀಸ್ಟ್ ನಾವು ವೀಕ್ಲಿ ಒನ್ಸ್ ಆದರೂ ಇದನ್ನು ತಿನ್ನಬೇಕು. ನೋಡಿ, ಇವಾಗ ಅದೇ ಪ್ಯಾನಲ್ಲಿ ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ರಿಂದ 3 ಸ್ಪೂನು ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಹಾಗೆ ಹಸಿಮೆಣಸಿನ್ಕಾಯಿ, ಹಾಗೆ ಕರಿಬೇವನ್ನು ಹಾಕಬೇಕು ಒಗ್ಗರಣೆಗೆ. ಹಾಗೆ ಹೆಚ್ಚಿಡ್ಕೊಂಡಿರೋ ಹಸಿ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೇಲ್ಗಡೆ ಒಂದು ಬ್ರೌನಿಷ್ ಲೇಯರ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಆಲೂಗಡ್ಡೆಯಲ್ಲಿ ಉಪ್ಪು ಹಾಕ್ಕೊಳ್ಬೇಕು. ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದರೆ ಬೇಗನೆ ಆಲೂಗಡ್ಡೆ ಮೆತ್ತಗಾಗುತ್ತೆ. ಹಾಗೆ ಫ್ರೈಯು ಚೆನ್ನಾಗಾಗುತ್ತೆ. ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ ಆಲೂಗಡ್ಡೆಯಲ್ಲಿ ಸಾಲ್ಟ್ ಇದ್ದರೆ. ನೋಡಿ, ಅದು ಬೇಯೋವರೆಗೂ 1-2 ಮಿನಿಟ್ಸು ನಾವಿಲ್ಲಿ ಶೇಂಗಾದು ಸಿಪ್ಪೆ ಎಲ್ಲ ತಗೊಂಡ್ಬಿಟ್ಟು ನಾವೀಗ ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಈ ಪೌಡರೇ ಹಾಕ್ಕೊಳ್ಬೇಕು ಮೇನು, ಶೇಂಗಾ ಪೌಡರು. ಇದು ಉಪವಾಸಕ್ಕೆಲ್ಲ ತುಂಬಾ ಇಂಪಾರ್ಟೆಂಟ್ ನಮ್ಮದ್ರಲ್ಲಿ. ನಾವು ಉಪವಾಸ ಇದ್ದರೆ ನಾವು ಇದೇ ತಿನ್ನೋದು. ನೋಡಿ, ಇವಾಗ ಚೆನ್ನಾಗಿ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಬನ್ನಿ ತೋರಿಸಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಮೆತ್ತಗಾಗಿದೆ. ಇವಾಗ ಈ ಟೈಮಲ್ಲಿ ನಾವು ನೆನೆಸಿಟ್ಕೊಂಡಿದ್ವಲ್ಲ ಸಾಬುದಾನಾನ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಶೇಂಗಾ ಪೌಡರ್ ಮಾಡ್ಕೊಂಡಿದ್ವಲ್ಲ ಆ ಪೌಡರ್ನು ಫುಲ್ ಕಂಪ್ಲೀಟಾಗಿ ಎಲ್ಲ ಹಾಕ್ಕೊಳ್ಬೇಕು. ಹಾಗೆ ಗ್ಯಾಸ್ ಹೈ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡ್ತಾ ಬರಬೇಕು. ನಿಮಗೆ ಗೊತ್ತಾಗುತ್ತೆ. ನೋಡಿ ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಒಂದು 1/2 ಸ್ಪೂನ್ ಶುಗರ್ ಹಾಕ್ಕೊಳ್ಬೇಕು. ಶುಗರ್ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ, ತುಂಬಾ ರುಚಿ ಕೊಡುತ್ತೆ. ಆಲ್ಮೋಸ್ಟ್ ನಾವು ಉಪ್ಪು ಫಸ್ಟೇ ಹಾಕಿದ್ದೀವಿ ಆಲೂಗಡ್ಡೆಯಲ್ಲಿ, ಜಾಸ್ತಿ ಉಪ್ಪು ಬೇಕಾಗಲ್ಲ ಇದಕ್ಕೆ ಸಬ್ಬಕ್ಕಿಗೆ. ಸೊ ಅದಕ್ಕೋಸ್ಕರ ಇವಾಗ ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೆ ಶುಗರ್ ಹಾಕಿ ಹಾಗೆ ಕೊತ್ತಂಬರಿಯಿಂದ ಗಾರ್ನಿಷಿಂಗ್ ಮಾಡಿದರೆ ನಮ್ಮ ಸಾಬುದಾನನೇ ಖಿಚಡಿ ರೆಡಿ ಆಗಿಬಿಡುತ್ತೆ. ಝಟ್ಪಟ್ ಅಂತ ಮಾಡ್ಕೊಳ್ಬೋದು ನೀವು. ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಉಪವಾಸಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ. ಸೂಪರ್ ಟೇಸ್ಟಿ ಆದ ನಮ್ಮ ಸಾಬುದಾನ ಖಿಚಡಿ ರೆಡಿನೇ ಆಗಿಬಿಡ್ತು. ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ, ತುಂಬ ಡೆಲಿಷಿಯಸ್ ಆಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ, ನಿಮಗೆಲ್ಲ ತುಂಬಾ ಇಷ್ಟವಾಗುತ್ತೆ. ನೋಡಿ, ಸೂಪರ್ ಟೇಸ್ಟಿಯಾದ ನಮ್ಮ ಸಾಬುದಾನ ಖಿಚಡಿ ರೆಡಿ ಟು ಈಟ್ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್.